ಸಿಲಿಕಾನ್ ಸಿಟಿಯಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ ವಿಳಂಬ ಆಗ್ತಾ ಇರುವಂತಹ ಹಿನ್ನೆಲೆ ಜಿಬಿಎ ಮುಖ್ಯ ಆಯುಕ್ತರ ವಿರುದ್ಧ ಬೆಂಗಳೂರು ಶಾಸಕರು ಗರಂ ಆಗಿದ್ದಾರೆ. ರಸ್ತೆ ಕಾಮಗಾರಿ ವಿಳಂಬಕ್ಕೆ ಎಸ್ಟಿ ಸೋಮಶೇಖರ್ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ನಗರದ ಉತ್ತರಹಳ್ಳಿ ಮುಖ್ಯ ರಸ್ತೆ ಕೋಡಿಪಾಳ್ಯದಲ್ಲಿ ಅವ್ಯವಸ್ಥೆಯಿಂದ ಕೂಡಿರುವಂಥದ್ದು. ಹಾಗೆ ಜಿಬಿಎ ಮುಖ್ಯ ಆಯುಕ್ತರ ವಿರುದ್ಧ ಇದೀಗ ಬೆಂಗಳೂರು ಶಾಸಕರು ಗರಂ ಆಗಿದ್ದಾರೆ. ರಸ್ತೆ ಕಾಮಗಾರಿ ವಿಳಂಬ ಆಗ್ತಾ ಇದೆ, ಯಾಕಿಷ್ಟು ಡಿಲೇ ಆಗ್ತಾ ಇರುವಂಥದ್ದು, ಯಾಕಿಷ್ಟು ಅವ್ಯವಸ್ಥೆಯಿಂದ ಕೂಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಕಾಮಗಾರಿ ಆದರೆ ಅಲ್ಲಿ ಕಳಪೆ ಇರುತ್ತೆ, ಇಲ್ಲ ಈ ರೀತಿಯಾಗಿ ಡಿಲೇ ಆಗುತ್ತೆ. ಹಾಲಿಡೇ ವಿಲೇಜ್ ರಸ್ತೆ ಅನುದಾನ ಸಿಕ್ಕಿದ್ರೂ ಕೂಡ ಕುಂಠಿತ ಸಾಗ್ತಾ ಇದೆ ಈ ಒಂದು ಕಾಮಗಾರಿ. ಸೊ ಗರಂ ಆಗಿದ್ದಾರೆ ಶಾಸಕರು. ಕಾಂಟ್ರಾಕ್ಟರ್ಗಳು ಅಹಂಕಾರದಿಂದ ವರ್ತಿಸ್ತಾ ಇದ್ದಾರೆ. ಈಗ ಕಾಮಗಾರಿ ಮುಗಿಸದಿದ್ದಲ್ಲಿ ಹೋರಾಟ ಮಾಡುವ ಎಚ್ಚರಿಕೆ ಕೂಡ ಕೊಟ್ಟಿರುವಂಥದ್ದು. ಇಲ್ಲದಿದ್ದರೆ ಜಿಬಿಎ ಎದುರು ಧರಣಿ ಕೂರೋದಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಜಿಬಿಎ ಆಯುಕ್ತರ ವಿರುದ್ಧ ಬೆಂಗಳೂರು ಶಾಸಕರು ಗರಂ ಆಗಿರುವಂಥದ್ದು. ರಸ್ತೆ ಕಾಮಗಾರಿಯ ವಿಳಂಬ ಆಗ್ತಾ ಇದೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇದು ಕೊಡಬೇಕಾದಿದ್ದೆಲ್ಲ ಕೊಟ್ಟರೂ ಕೂಡ ಅನುದಾನ ಸಿಕ್ಕಿದ್ರೂ ಕೂಡ ಕಾಮಗಾರಿ ವಿಳಂಬ ಆಗ್ತಾ ಇದೆ. ಸೊ ಹಾಗಾಗಿ ಗರಂ ಆಗಿದ್ದಾರೆ. ಉತ್ತರಹಳ್ಳಿ ಮುಖ್ಯ ರಸ್ತೆ, ಕೋಡಿಪಾಳ್ಯ ಮುಖ್ಯ ರಸ್ತೆ ಗಮನಿಸ್ತಾ ಇರುವಂತಹ ರಸ್ತೆಗಳು. ಇನ್ನು ಹಾಲಿಡೇ ವಿಲೇಜ್ ರಸ್ತೆ ಕಾಮಗಾರಿ ಕೂಡ ಸಂಪೂರ್ಣವಾಗಿ ನೆನೆಗುತ್ತಿಗೆ ಆಗಿದೆ. ನೋಡ್ತಾ ಇರ್ಬೋದು, ಅನುದಾನ ಸಿಕ್ಕಿದ್ರೂ ಕೂಡ ಕುಂಠಿತ ಸಾಗ್ತಾ ಇದೆ. ಯಾಕೆ? ಕಾಂಟ್ರಾಕ್ಟರ್ಗಳು ಏನಾದರೂ ಪ್ರಶ್ನೆ ಮಾಡಿದ್ರೆ ಅಹಂಕಾರದಿಂದ ವರ್ತನೆ ಮಾಡ್ತಾರೆ. ಜಿಬಿಎ ವಿರುದ್ಧ ಇದೀಗ ಶಾಸಕರು ಗರಂ ಆಗಿರುವಂಥದ್ದು. ಸೊ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಕಾಮಗಾರಿ ಅರ್ಧಂಬರ್ಧ ಆಗ್ಬಿಟ್ಟು ನಿಂತಿದೆ ಅಂತ ಹೇಳ್ಬಿಟ್ಟು ಕುಂಠಿತ ಸಾಗ್ತಾ ಇದೆ. ತುಂಬ ನಿಧಾನಗತಿಯಲ್ಲಿ ಅನುದಾನ ಕಂಪ್ಲೀಟ್ ಆಗಿ ಸಿಕ್ಕಿದ್ರೂ ಕೂಡ ಈ ರೀತಿಯಾಗಿ ಡಿಲೇ ಆಗ್ತಾ ಇದೆ. ಸೊ ಇದರ ವಿರುದ್ಧ ಇದೀಗ ಶಾಸಕರು ಗರಂ ಆಗಿರುವಂಥದ್ದು. ಜಿಬಿಎ ಮುಖ್ಯ ಆಯುಕ್ತರ ವಿರುದ್ಧ ಸಾಕಷ್ಟು ತೊಂದರೆಗಳಾಗತ್ತೆ, ಜನಗಳಿಗೆ ಓಡಾಡೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ. ಸೊ ಹಾಗಾಗಿ ಓಕೆ, ಅನುದಾನ ಸಿಕ್ಕಿಲ್ಲ ಅಂದರೆ ಅದೊಂದು ಲೆಕ್ಕ, ಬಟ್ ಎಲ್ಲ ಸಿಕ್ಕಿದ್ರೂ ಕೂಡ ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ? ಇನ್ನು ಈ ಬಗ್ಗೆ ಕಾಂಟ್ರಾಕ್ಟರ್ಗಳಿಗೆ ಏನಾದರೂ ಪ್ರಶ್ನೆ ಮಾಡಿದ್ರೆ ಅಹಂಕಾರದಿಂದ ವರ್ತನೆಯನ್ನು ಮಾಡ್ತಾರೆ, ಅಹಂಕಾರ ತೋರಿಸ್ತಾರೆ, ವರ್ತಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಜಿಬಿಎ ಮುಖ್ಯ ಆಯುಕ್ತರ ವಿರುದ್ಧ ಇದೀಗ ಶಾಸಕರು ಗರಂ ಆಗಿರುವಂಥದ್ದು. ರಸ್ತೆ ಕಾಮಗಾರಿ ಕುಂಠಿತ ಸಾಗ್ತಾ ಇದೆ ಅನ್ನುವಂಥ ವಿಚಾರಕ್ಕಾಗಿ.